हुड़गी वाले मतल हेळिद्र अर्थ आगल अन्सुत्ते पुरुषोत्तम मत्त हुड़गी फोन माडित्ता ओकणम्म अवळे ಒಂದು ಸಲ ಫೋನ್ ಎತ್ತಿಕೊಂಡು ಮಾತಾಡೋದಲ್ವೇನು ಕಡೆ ಪಕ್ಷ ಆ ಹುಡುಗಿ ಏನು ಹೇಳುತ್ತೆ ಅಂತಾದರೂ ಕೇಳಬಹುದಲ್ಲ ಅಮ್ಮ ಹೇಳೋಕೂ ಕೇಳೋಕೂ ಏನು ಉಳಿದಿದೆ ಈಗ ಇನ್ನ ಯಾರು ಗೊತ್ತೋ ಆ ಹುಡುಗಿಗೆ ತಾನು ಮಾಡಿದ ತಪ್ಪು ಅಂತ ಅರಿವಾಗಿರಬಹುದು ಅದಕ್ಕೋಸ್ಕರ ಫೋನ್ ಮೇಲೆ ಫೋನ್ ಮಾಡಿರಬಹುದು ಅವಳು ಇಷ್ಟು ಸಲ ಫೋನ್ ಮಾಡಿದ ನೋಡಿದ್ರೆ ನನಗೆ ಯಾಕೋ ಹಾಗೆ ಅನಿಸುತ್ತಪ್ಪ ಅಮ್ಮ ನೀನು ತುಂಬಾ ಒಳ್ಳೆಯವಳು ನಿನ್ನ ಮನಸು ಒಳ್ಳೆಯದು ಅದಕ್ಕೆ ನಿಂಗೆ ಹಾಗೆ ಅನಿಸ್ತಾ ಇದೆ ಆದರೆ ಅಲ್ಲಿ ಪರಿಸ್ಥಿತಿ ಹಾಗಿಲ್ಲ आ गूबे जो बदकते अदर तरदे यारगू तम तपिन अरीवो दूरद तवयारू तपे तवु तपे अल अंत सोल बदकता जन सल यारू तपिल तप आगे कणो हील मन कही मतडबार् मत इन हेगम्मली दौर्जन्य अन्याय तेपे सहसको सूम्नबिडला ननगंत साक साक पुरुषोत्तम निन्न सिट्टु संकट एल्लनु नन चेन्नागि अर्थ आगुत्तप्प आ हुडुगि एनु हेळ्तिद्दाळे अन्नोदन्न स्वल्प ताळ्मेयिंद केळु अंतष्टे नानु हेळ्तिदीनि अदक्के नीनु हीगे सिट्टु माड्कोंड्रे हेगप्प अम्म नान ताळ्मेयिंद इद्दिद्दक्के विषय इल्लिवरेगू बंदिरोदु नम्मेल्लर जोते ओंद स्वल्प दिन निम्मदियागि आरामागि इरक्के अंत दयविट्टु आफीसर् बग्गे मातडि नन्न मूड पदे पदे हाळु माड्बेडि ನನಗೆ ಅವರ ಯಾರ ಜೊತೆನೂ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ ಛೆ ಏನೋ ರಜತ ಇದೆಲ್ಲ ಮಗನ ಟೆನ್ಷನ್ ಆಗಬೇಡ ನಾನು ಇದೀನಿ ಅಪ್ಪನಿಗೆ ಆಫೀಸ್ ಹೋಗೋಕೆ ಇಷ್ಟ ಇಲ್ಲ ಅಂತಾನೆ ರಿಸೈನ್ ಮಾಡಕ್ಕೆ ಹೇಳು ಬೇರೆ ಅಂದ್ರೆ ವ್ಯವಸ್ಥೆ ಮಾಡಿದ್ರೆ ಆಯ್ತು ನನ್ನ ಕರ್ಮ ಈ ನನ್ನ ಗಂಡಂಗ ಸಂಬಳ ಬರೋ ಕೆಲಸ ಇಲ್ಲ ಅಂದ್ರು ಹುಸಿ ಭರವಸೆ ಕೊಡೋದು ಮಾತ್ರ ಬಿಡೋದಿಲ್ಲ ಇಬ್ರು ಇಲ್ಲೆಲ್ಲರೂ ಬಚ್ಚಿಟ್ಕೊಳ್ಳಿ ನಾವು ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತೀವಿ ಅವರು ಇಲ್ಲಿ ಬಂದಾಗ ನಾವು ಇಬ್ರು ಓಡಾಕ್ತೀವಿ ಅವರು ನಮ್ಮನ್ನ ನೀವು ಅನ್ಕೊಂಡು ನಮ್ಮ ಹಿಂದೆ ಬರ್ತಾರೆ ಅವಾಗ ನೀವು ಎಸ್ಕೇಪ್ ಆಗಬಹುದು ಇದೆಲ್ಲ ವರ್ಕ್ ಆಗುತ್ತೆ ಅಂತೀರಾ ಪಕ್ಕಾ ವರ್ಕ್ ಆಗುತ್ತೆ ಯು ಜಸ್ಟ್ ನನ್ನ ಜೊತೆ ಓಡಬನ್ನಿ ಸಾಕು ಇವರಿಬ್ರು ಪ್ರಾಣ ಉಳ್ಕೊಳ್ಳುತ್ತೆ ನಮ್ಮ ಅಣ್ಣಂದ್ರು ತುಂಬಾ ಡೇಂಜರ್ ಅಣ್ಣ ಅವರೇ ನನಗೆ ನಿಮ್ಮಿಬ್ರು ಸೇಫ್ಟಿನೇ ಇಂಪಾರ್ಟೆಂಟ್ ನೀವು ನನಗೆ ಸಪೋರ್ಟ್ ಮಾಡಿದ್ರ ಅಂತ ಗೊತ್ತಾದ್ರೆ ಅವರು ನಿಮಗೂ ಹಿಂಸೆ ಮಾಡ್ತಾರೆ ಹೌದು ಬ್ರದರ್ ನಮಗೆ ಹೆಲ್ಪ್ ಮಾಡಕ್ಕೆ ಹೋಗಿ ನೀವು ಅಪಾಯಕ್ಕೆ ಸಿಕ್ಕಕೋಬರದು ಹಾಗೆಲ್ಲ ಏನು ಆಗಲ್ಲ ಇವಾಗ ಮಾತಾಡ್ಕೊಂಡು ನಿಂತ್ಕೊಳ್ಳ ಟೈಮ್ ಇಲ್ಲ ನೀವು ಬಚ್ಚಿಟ್ಕೊಳ್ಳಿ ನಾವು ಬರ್ತೀವಿ ಬನ್ನಿ ದೀಪಿಕಾ ಅವರೇ हिंदे ओड बरतर सो ना दारी तपस्ते इला ना ओडद्रे पॉइंट ಏನ್ ಬಿಸ್ಲಪ್ಪ ಇದು ನಡೆದು ನಡೆದು ಕೈಕಾಲೆಲ್ಲ ಬಿದ್ದೋದು ಅಲ್ಲ ಈ ದೇವಸ್ಥಾನನ ಊರೊಳಗೆ ಕಟ್ಟಿಸಕ್ಕೆ ಏನ್ ದಾರಿ ಇವರಿಗೆ 150 ಕಿಲೋಮೀಟರ್ ದೂರದಲ್ಲಿ ಕಟ್ಟಿಸಿದ್ದಾರೆ ಅದು ಈ ಅಡವಿಯಲ್ಲಿ ಅಯ್ಯಪ್ಪ ಹುಲಿ ಸಿಂಹ ಚಿರತೆ ಬಂದ್ಬಿಟ್ರೆ ನಡೆದು ನಡೆದು ಕಾಲೆಲ್ಲ ಬಿದ್ದೋಗ್ಬಿಟ್ರು ನನಗೆ
ಯಾಕ್ರಿ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ತೆಪ್ಪದ ಪ್ರಯಾಣ ಫಸ್ಟ್ ಟೈಮ್. ಡೋಂಟ್ ವರಿ ರೀ, ನಾನು ಚೆನ್ನಾಗಿ ಹುಟ್ಟಾಗ್ತೀನಿ. ನಿಮ್ಮ ಜೀವದ ಬಗ್ಗೆ ನಿಮ್ಗೆ ಆಸೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ನಿಮ್ಮ ಜೀವದ ಬಗ್ಗೆ ಸಿಕ್ಕಾಪಟ್ಟೆ ಆಸೆ ಇದೆ. ಅದಕ್ಕೇನೂ ಆಗೋಕ್ಕೂ ಬಿಡಲ್ಲ ನಾನು. ಸೊ ಆರಾಮಾಗಿ ಕೂತ್ಕೊಳ್ಳಿ. ಯಾಕ್ರಿ ಲೊಚ್ಚಿಬಿಡ್ತೀರಾ? ನಾನೇನಾದ್ರೂ ಮಾಡ್ಬಿಡ್ತೀನಿ ಅಂತ ಭಯನಾ? ಹಾಗಂತ ಹೇಳಿದ್ನ ನಾನು. ಅಣ್ಣ ಅಣ್ಣ, ನೀನ್ ಇಲ್ಲಿದ್ಯಾ? ನಾವು ಮನೆ ಎಲ್ಲಾ ಹುಡುಕಿದ್ವಿ ಗೊತ್ತಾ, ಕಣ್ಣ ಮುಚ್ಚಲೆ ಆಡ್ತಿದೀವಿ, ನೀನು ಬರ್ತೀಯಾ? ಏನ್ ಹೀಗ್ ಕೇಳ್ತಾ ಇದ್ಯಾ? ಅಡಿ ನಾನು ಬರ್ತೀನಿ, ತುಂಬಾ ದಿನ ಆಯ್ತು. ಅದ್ ನೆನ್ಪಾಗಿನೇ ನಾವು ಗೇಮ್ ಪ್ಲಾನ್ ಮಾಡಿದ್ದು. ಸರಿ ಬಾ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಸಂತಾನಿ, ನೀವಿಬ್ರು ಆಡ್ಕೋತೀವಿ, ನಿಮ್ ಅಣ್ಣನ ಜೊತೆ ನಾನು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು. ಹೌದಾ? ಸರಿ ಅದ್ಗೆ ಬಾರೆ. ಅವ್ರನ್ನ ಯಾಕೆ ಕಳಿಸ್ತಾ ಸಿಂಚು? ಕಣ್ಣ ಮುಚ್ಚಾಲೆ ಆಟ ಅಂದ್ರೆ ಇಷ್ಟ ಆಗುತ್ತಾ? ಅಲ್ಲ, ಈ ಮನೇಲಿ ಯಾರಿಗೂ ಮೆಚುರಿಟಿ ಪ್ರಬುದ್ಧತೆ ಅಂತಾರಲ್ವಾ, ಅದೇನು ಇಲ್ವಾ? ಯಾಕೆ ಹೀಗ್ ಮಾತಾಡ್ತಾ ಇದೀಯಾ? ಮಾವ ಅಲ್ಲಿ ಕೆಲಸ ಕಳ್ಕೊಂಡ್ ಕೂತಿದ್ದಾರೆ, ನಿಮಗ್ ಆಟಾಡೋದಕ್ಕಾದ್ರೂ ಹೇಗ್ ಮನ್ಸ್ ಬರುತ್ತೆ? ಅವ್ರೇನೋ ಚಿಕ್ಕ ಮಕ್ಳು, ಇನ್ನು ತಲೆ ಮಾಸಿಲ್ಲ. ನಿನಗಾದ್ರೂ ಒಂಚೂರು ಯೋಚನೆ ಬೇಡ್ವಾ? ಅಲ್ಲ, ನೀನ್ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಮುಂದೇನ್ ಮಾಡ್ಬೇಕು ಅಂದ್ರೆ? ಮಾವ ಕೆಲ್ಸ ಕಳ್ಕೊಂಡಿರೋ ವಿಷಯದ ಬಗ್ಗೆ ಮಾತಾಡ್ತಿದೀನಿ. ನೀನ್ ಆ ವಿಷಯದ ಬಗ್ಗೆ ಏನ್ ನಿರ್ಧಾರ ತಗೊಂಡಿದ್ಯಾ? ನಾನೇ ನಿರ್ಧಾರ ತಗೋಬೇಕು, ಅದನ್ನ ಅಪ್ಪ ತಗೋಬೇಕು. ಅವ್ರ ಏನೇ ನಿರ್ಧಾರ ತಗೊಂಡ್ರು ಅದನ್ನ ಸಪೋರ್ಟ್ ಮಾಡೇ ಮಾಡ್ತೀನಿ. ಹೇಗ್ ಸಪೋರ್ಟ್ ಮಾಡ್ತೀಯಾ? ಮಾವ ಕೆಲ್ಸ ಬಿಟ್ರೆ ನಮ್ಗೆಲ್ಲ ಎಷ್ಟು ತೊಂದ್ರೆ ಆಗುತ್ತೆ ಅಂತ ತಲೆಯಲ್ಲಿದ್ಯಾ? ಅಥವಾ ತಲೆನ್ ಪಕ್ಕಕ್ಕಿಟ್ಟು ಯೋಚನೆ ಮಾಡಕ್ ಶುರು ಮಾಡಿದ್ಯಾ? ಯಾಕೆ ಹೀಗ್ ಮಾತಾಡ್ತಾ ಇದ್ಯಾ ಸಿಂಚು? ನೀನ್ ಇಷ್ಟು ಇಂಪ್ರಾಕ್ಟಿಕಲ್ ಆಗಿದ್ರೆ ನಾನ್ ನಿನ್ ಹೇಗ್ ಮಾತಾಡ್ಲಿ? ರೀ, ಇಲ್ಲಿ ಯಾಕ್ರಿ ಕರ್ಕೊಂಬಂದ್ರಿ? ನಾವ್ ಆದಡಸ್ತಾನೆ ಹೋಗ್ಬೇಕಾಗಿದ್ದು, ಅದ್ ಬಿಟ್ಟು ಈ ನಡುಗಡ್ಡೆಲಿ ಯಾಕೆ ಕರ್ಕೊಂಬಂದ್ರಿ? ಅವ್ರ ಹಿಂದೆನೆ ಬರ್ತಾದರೆ, ನಾವ್ ಖಂಡಿತ ಸಿಕ್ಬೀಳ್ತೀವಿ. ಓಡಿ ಸಾಕು ರೀ, ಇನ್ನೇನ್ ಅನಿತ ಅವ್ರ ಅಣ್ಣಂದ್ರೆ ಬರ್ತಾರೆ, ಸರೆಂಡರ್ ಆಗ್ಬಿಡಣ. ಇವತ್ತೇನಾದ್ರೂ ನನ್ನ ರೇಗಿಸಿ ಚಿತ್ರ ಹಿಂಸೆ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ? ಛೇ, ನಾನ್ ಯಾಕ್ರಿ ಅಂತ ಕೆಟ್ಟ ನಿರ್ಧಾರ ಮಾಡ್ಲಿ? ನನಗ್ ನಿಮ್ಮನ್ನ ಪ್ರೀತಿ ಮಾಡೋ ಅವಕಾಶ ಬೇಕು, ಹಿಂಸೆ ಮಾಡೋ ಅವಕಾಶ ಅಲ್ಲ. ಏನೇನೋ ಮಾತಾಡ್ಬೇಡಿ ನೀವು. ಅಲ್ಲ ರೀ, ಅವ್ರ ದಾರಿ ತಪ್ಸೋದು ನಿಮ್ ಪ್ಲಾನ್ ತಾನೆ, ಈಗ ನೀವೇ ಉಲ್ಟಾ ಹೊಡಿತದೆ ಇರಲ್ಲ. ಇಷ್ಟು ದೂರ ದಾರಿ ತಪ್ಸಿದ್ ಸಾಕ್ರಿ, ಇಷ್ಟೊದ್ಗಾಗ್ಲೇ ವಿನಯ ಅನಿತ ಒಂದ್ ಸೇಫ್ ಆಗಿರೋ ಜಾಗ ಸೇರಿರ್ತಾರೆ, ಅರೇಂಜ್ಮೆಂಟ್ ಆಗಿದೆ. ಸೊ ಅವ್ರ ಅಣ್ಣಂದ್ರನ್ನ ಇಷ್ಟೊಂದು ಓಡಾಡ್ಸಿದ್ ಸಾಕು. ಯಾರಿಗೆ ಆದ್ರೂ ಪಾಪ ಇಷ್ಟೊಂದು ಓಡಾಡ್ಸ್ಬಾರ್ದ್ರಿ? ಅವ್ರು ಬಂದ್ ಹಿಂಸೆ ಮಾಡಿದ್ರೆ ಏನ್ ಮಾಡ್ತೀರಾ? ಅವ್ರು ಬಂದ್ ಹಿಂಸೆ ಮಾಡೋದಂತ ಏನ್ ಗ್ಯಾರಂಟಿ? ಮೊದ್ಲೇ ತಂಗಿ ಮೇಲೆ ಸಿಟ್ಟಲ್ಲಿದ್ದಾರೆ ಅವರು, ಆ ಸಿಟ್ನ ನಮ್ ಮೇಲೆ ತೋರಿಸ್ಕೊಂಡ್ರೆ ಏನ್ರಿ ಮಾಡ್ತೀರಾ? ಹೂನ್ರಿ ಮಿನಿಯವ್ರೇ, ಅವರಿಬ್ರು ಹಾರ ತುರಾಯಿ ಹಾಕೊಂಡು ತೆಪ್ಪದಲ್ಲಿ ಹೋಗ್ತಾ ಇದ್ದದ್ದನ್ನ ನಾನೇ ನನ್ ಕಣ್ಣಾರೆ ನೋಡಿದ್ದೀನಿ. ಆಹಾ, ಅಮೃತ ಕುಡ್ದಂಗ ಆಯ್ತು ಅಮೃತ. ಮಿನಿಯವ್ರೇ, ನಿಮ್ ಮಗಳು ಓಡೋಗ್ಬಿಟ್ಲು ಯಾವ ಜೊತೆಗೋ. ನಾನು ಅವತ್ತೇ ಹೇಳಿದ್ದೆ, ನನ್ನ ಶಾಪ ನಿಮಗೆ ತಟ್ಟದೆ ಬಿಡಲ್ಲ ಅಂತ.